ನಮಸ್ಕಾರ, ಮನೋಮಯ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಶೋಭಾ. ಮೊದಲಿಗೆ ಹೆಡ್ಲೈನ್ಸ್. ಸರೋಜಿನಿ ಮಹರ್ಷಿ ವರದಿ ಜಾರಿಗೆ ಒತ್ತಾಯಿಸಿ ನಾಳೆ ಕರ್ನಾಟಕ ಬಂದ್. ಸಿಲಿಕಾನ್ ಸಿಟಿಯಲ್ಲಿ ಖಾಕಿ ಕಣ್ಗಾವಲು. ಗ್ರಾಹಕರಿಗೆ ಮತ್ತೆ ಸಿಲಿಂಡರ್ ಬಿಸಿ, ಎಲ್ಪಿಜಿ ದರ 150 ರೂಪಾಯಿ ದುಬಾರಿ. ಕೊರೋನಾ ವೈರಸ್ ಸೋಂಕು ಭೀತಿ, ಗ್ರಾಮಸ್ಥರಿಗೆ ತೊಂದರೆಯಾಗದಿರಲಿ ಎಂದು ಆತ್ಮಹತ್ಯೆಗೆ ಶರಣಾದ ಆಂಧ್ರ ವ್ಯಕ್ತಿ. ಫೆಬ್ರವರಿ 16ರಂದು ರಾಮಲೀಲಾ ಮೈದಾನದಲ್ಲಿ ಅರವಿಂದ್ ಕೇಜ್ರಿವಾಲ್ ಪ್ರಮಾಣ ವಚನ. ದುರ್ಘಟನೆ ಬಳಿಕ ಎಚ್ಚೆತ್ತ ಅಧಿಕಾರಿಗಳು, ಕೊನೆಗೂ ಮಾಡಿದ್ರು ಬಯಲು ಶೌಚ ಮುಕ್ತ ಗ್ರಾಮ. ವಿಷಪೂರಿತ ಆಹಾರ ಸೇವನೆಗೆ ಮಗು ಬಲಿ, ಕುಟುಂಬದ ಉಳಿದವರು ಆಸ್ಪತ್ರೆಗೆ ದಾಖಲು. ಇದೀಗ ವಾರ್ತೆಗಳ ವಿವರ. ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ಪುಟ್ಟದಾದ ಗುಂಡ್ಗುರ್ತಿ ತಾಂಡ ಬಯಲು ಶೌಚ ಮುಕ್ತವಾಗಿ ಜಿಲ್ಲೆಯ ಇತರ ಹಳ್ಳಿಗಳಿಗೆ ಮಾದರಿಯಾಗಿದೆ. ಅಂದಹಾಗೆ ಕಲಬುರಗಿ ರಿಬ್ಬನ್ಪಲ್ಲಿ ರಾಜ್ಯ ಹೆದ್ದಾರಿಗೆ ಹೊಂದಿಕೊಂಡಿರೋ ಗುಂಡ್ಗುರ್ತಿ ತಾಂಡ ನಿವಾಸಿಗಳು ರಾಜ್ಯ ಹೆದ್ದಾರಿಯನ್ನೇ ಶೌಚಾಲಯವನ್ನಾಗಿ ಬಳಸುತ್ತಿದ್ದರು. ಕೇವಲ 35ರಿಂದ 40 ಮನೆಗಳು ಇರುವ ಈ ತಾಂಡದ ಮಹಿಳೆಯರು ರಾಜ್ಯ ಹೆದ್ದಾರಿಯ ಪಕ್ಕದ ಖಾಲಿ ಜಾಗವನ್ನೇ ಶೌಚಾಲಯ ಎನ್ನುವ ರೀತಿಯಲ್ಲಿ ಬಳಕೆ ಮಾಡುತ್ತಿದ್ದರು. ಬೆಳಗ್ಗೆ ರಾತ್ರಿಯಾದರೆ ಸಾಕು, ಮಹಿಳೆಯರು ಕತ್ತಲಲ್ಲಿ ಹೆದ್ದಾರಿ ಪಕ್ಕದಲ್ಲಿಯೇ ಶೌಚಾಲಯಕ್ಕೆ ಹೋಗುತ್ತಿದ್ದರು. ಆ ಒಂದು ದಿನ ರಾತ್ರಿ ವೇಳೆ ಹೆದ್ದಾರಿ ಪಕ್ಕದಲ್ಲಿ ಮಹಿಳೆ ಓರ್ವಳು ಬಹಿರ್ದೆಸೆಗೆ ಹೋದಾಗ ಲಾರಿ ಹರಿದು ಸ್ಥಳದಲ್ಲಿಯೇ ಮೃತಪಟ್ಟಿದ್ದಳು. ಆ ಒಂದು ದುರ್ಘಟನೆ ಇಡೀ ತಾಂಡ ಜನರಿಗೆ ಪಾಠವಾಗಿತ್ತು. ಅಂದು ಎಚ್ಚೆತ್ತುಕೊಂಡ ತಾಂಡ ನಿವಾಸಿಗಳು ಮನೆ ಮನೆಗೆ ಶೌಚಾಲಯಗಳನ್ನು ಕಟ್ಟಿಸಿಕೊಂಡು ಬಳಕೆ ಮಾಡುತ್ತಿದ್ದಾರೆ. ಈಗ ಪುಟ್ಟ ಗುಂಡ್ಗುರ್ತಿ ತಾಂಡ ಇಡೀ ಕಲಬುರಗಿ ಜಿಲ್ಲೆಯಲ್ಲಿಯೇ ಮೊದಲ ಶೌಚ ಮುಕ್ತ ತಾಂಡ ಎನ್ನುವ ಹೆಗ್ಗಳಿಕೆಗೂ ಪಾತ್ರವಾಗಿದೆ. ಡಾಕ್ಟರ್ ಸರೋಜಿನಿ ಮಹರ್ಷಿ ವರದಿ ಜಾರಿಗೆ ಆಗ್ರಹಿಸಿ ನಾಳೆ ಕರ್ನಾಟಕ ಬಂದ್ ಹಿನ್ನೆಲೆ ಸಿಲಿಕಾನ್ ಸಿಟಿಯಲ್ಲಿ ಪೊಲೀಸರು ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದಾರೆ. ಬಂದ್ನಲ್ಲಿ 600ಕ್ಕೂ ಹೆಚ್ಚು ಕನ್ನಡ ಪರ ಸಂಘಟನೆಗಳು, ಚಾಲಕರು ಸಂಘಟನೆಗಳು, ರೈತ ಸಂಘಟನೆ, ನೇಕಾರ ಸಂಘಟನೆ, ಆಟೋ ಚಾಲಕರು ಸಂಘಟನೆ ಸೇರಿದಂತೆ ಹಲವು ಸಂಘಟನೆಗಳಿಂದ ಬಂದ್ಗೆ ಬೆಂಬಲ ನೀಡುವ ಹಿನ್ನೆಲೆ ಸಿಲಿಕಾನ್ ಸಿಟಿಯಲ್ಲಿ ಖಾಕಿ ಕಣ್ಗಾವಲು ಇಡಲಾಗಿದೆ. ಹಾಗೆ ಬೆಂಗಳೂರಿನ ಟೌನ್ ಹಾಲ್ ರೈಲ್ವೆ ನಿಲ್ದಾಣದ ಬಳಿ ಯಾವುದೇ ಪ್ರತಿಭಟನೆಗೆ ಅವಕಾಶ ನೀಡಬಾರದು ಎಂದು ನಗರ ಪೊಲೀಸ್ ಆಯುಕ್ತ ಭಾಸ್ಕರ್ ರಾವ್ ಸೂಚನೆ ನೀಡಿದ್ದಾರೆ. ಜನಸಾಮಾನ್ಯರಿಗೆ ಇನ್ನು ಮುಂದೆ ಅಡುಗೆ ಮನೆಯ ಬಜೆಟ್ ಹೆಚ್ಚಾಗಲಿದೆ. ಅನಿಲ ಕಂಪನಿಗಳ ಸಬ್ಸಿಡಿ ರಹಿತ ಎಲ್ಪಿಜಿ ಸಿಲಿಂಡರ್ ಬೆಲೆಗಳನ್ನು ಹೆಚ್ಚಿಸಿವೆ. ಇಂದು ಫೆಬ್ರವರಿ 12ರ ಬುಧವಾರದಿಂದ ಸಬ್ಸಿಡಿ ರಹಿತ ಎಲ್ಪಿಜಿ ಸಿಲಿಂಡರ್ಗಳಲ್ಲಿ ಸುಮಾರು 150 ರೂಪಾಯಿಗಳು ಹೆಚ್ಚಳವಾಗಿವೆ. ತನಗೆ ಕೊರೋನಾ ವೈರಸ್ ಸೋಂಕು ತಗುಲಿದೆ ಎಂದು ಭೀತಿಗೊಂಡ ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ಕಾಳಹಸ್ತಿಯ ವ್ಯಕ್ತಿಯೊಬ್ಬ ತನ್ನಿಂದ ತನ್ನ ಕುಟುಂಬ ಹಾಗೂ ಗ್ರಾಮಸ್ಥರು ತೊಂದರೆಗೀಡಾಗಬಾರದೆಂದು ಕುಟುಂಬ ಸದಸ್ಯರನ್ನೆಲ್ಲ ಮನೆಯೊಳಗೆ ಕೂಡಿ ಹಾಕಿ ತಾನು ಹತ್ತಿರದ ಮರವೊಂದಕ್ಕೆ ನೇಣು ಬಿಗಿದು ಆತ್ಮಹತ್ಯೆಗೈದ ಘಟನೆ ನಡೆದಿದೆ. ಆತ್ಮಹತ್ಯೆಗೈದವನ ಹೆಸರು ಬಾಲಕೃಷ್ಣಯ್ಯ ಎಂದು ಗುರುತಿಸಲಾಗಿದೆ. ಇತ್ತೀಚೆಗೆ ಹೃದಯದ ತಪಾಸಣೆಗಾಗಿ ಬಾಲಕೃಷ್ಣಯ್ಯ ತಿರುಪತಿಯ ಆಸ್ಪತ್ರೆಯೊಂದಕ್ಕೆ ಹೋಗಿದ್ದ ಸಂದರ್ಭ ಆತನಿಗೆ ನೆಗಡಿಯ ಲಕ್ಷಣಗಳಿರುವುದನ್ನು ಗಮನಿಸಿದ ವೈದ್ಯರು ಮಾಸ್ಕ್ ಧರಿಸುವಂತೆ ಸಲಹೆ ನೀಡಿದರು. ಇದರಿಂದ ಅವರು ತನಗೆ ಕೊರೋನಾ ವೈರಸ್ ಬಾಧಿಸಿದೆ ಎಂದು ತಪ್ಪಾಗಿ ಅರ್ಥೈಸಿಕೊಂಡರು ಎಂದು ಮೃತ ವ್ಯಕ್ತಿಯ ಪುತ್ರ ಬಾಲಮುರಳಿ ಹೇಳಿದ್ದಾರೆ. ಆಮ್ ಆದ್ಮಿ ಪಕ್ಷದ ನಾಯಕ ಅರವಿಂದ್ ಕೇಜ್ರಿವಾಲ್ ಫೆಬ್ರವರಿ 16ರಂದು ರಾಮಲೀಲಾ ಮೈದಾನದಲ್ಲಿ ದೆಹಲಿ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಕೇಜ್ರಿವಾಲ್ ಮುಖ್ಯಮಂತ್ರಿಯಾಗುತ್ತಿರುವುದು ಇದು 3ನೇ ಬಾರಿ. ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ 70 ಸೀಟುಗಳಲ್ಲಿ ಆಮ್ ಆದ್ಮಿ ಪಕ್ಷ 62 ಸೀಟುಗಳನ್ನು ಗೆದ್ದುವ ಅಧಿಕಾರಕ್ಕೇರಿದೆ. ಕಳೆದ ಚುನಾವಣೆಗೆ ಹೋಲಿಸಿದರೆ ಈ ಸಲ ಬಿಜೆಪಿಯ ಸಾಧನೆ ಕೊಂಚ ಸುಧಾರಿಸಿದ್ದು ಕಾಂಗ್ರೆಸ್ ಪಕ್ಷ 0 ಸಂಪಾದನೆ ಮಾಡಿದೆ. प्रभु का बहुत बहुत धन्यवाद. और हम सब लोग दिल्लीवासी प्रभु से यही कामना करते हैं कि आने वाले 5 साल में भी हमें इसी तरह से दिशा दिखाता रहे, हमें शक्ति दे कि जैसे पिछले 5 साल हम लोगों ने लग के दिल्लीवासियों की सेवा की, अगले 5 साल भी हम सब दिल्ली के 2 करोड़ लोग, हम सब दिल्ली परिवार के 2 करोड़ लोग मिलके अपनी दिल्ली को एक बहुत ही अच्छा और सुंदर शहर बना सकें. मैं सभी दिल्लीवासियों का शुक्रिया अदा करता हूं
ಬೀದರ್ ಜಿಲ್ಲೆಯ ಗಂಸುಬಾಯಿ ತಾಂಡಾದ ಇಚ್ಛಾಪೂರ್ತಿ ಮಾ ಜಗದಂಬಾ ಮಾತೆಯ 10ನೇ ಜಾತ್ರಾ ಮಹೋತ್ಸವಕ್ಕೆ ಅದ್ದೂರಿ ಚಾಲನೆ ನೀಡಿದ ಸಚಿವ ಪ್ರಭು ಚವ್ಹಾಣ್. ಮಾತಾ ಜಗದಂಬೆ ತಮ್ಮ ಕುಲದೇವರಾಗಿದ್ದು ತಮ್ಮೆಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿ ಈ ದೇವಿಯ ಆರಾಧನೆಯನ್ನು ಮಾಡುತ್ತಿರುವುದರಿಂದ ನನಗೆ ರಾಜಕೀಯವಾಗಿ ಎಲ್ಲ ಎತ್ತರಗಳನ್ನು ಏರಲು ಸಾಧ್ಯವಾಗಿದೆ. ನಾನು ಜಗದಂಬಾ ಮಾತೆ ಸಂತ ಸೇವಾಲಾಲ್ ಹಾಗೂ ರಾಮರಾವ್ ಮಹಾರಾಜರನ್ನು ಸದಾ ಆರಾಧಿಸುತ್ತೇನೆ. ಸದಾ ಭಕ್ತರ ಇಚ್ಛೆಯನ್ನು ಈಡೇರಿಸುವ ಮಾತೆಯಾಗಿದ್ದಾಳೆ ಎಂದರು. ತಾವು ಮಂಡಿಸುವ ಬೇಡಿಕೆಗಳನ್ನು ಮಂಜೂರು ಮಾಡುವ ಮೂಲಕ ಬೀದರ್ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಸಹಕರಿಸುತ್ತಿರುವುದಾಗಿ ಅವರು ಬೀದರ್ ಜನತೆ ಪರವಾಗಿ ಅಭಿನಂದಿಸಿದರು. ಬೆಳಗಾವಿ ಜಿಲ್ಲೆಯ ವಾಂಗ್ವಾಡೆ ಗ್ರಾಮದಲ್ಲಿ ಕಸ ಎಸೆಯುವ ಸ್ಥಳದಲ್ಲಿ 4 ಕಂಟ್ರಿ ಪಿಸ್ತೂಲ್ಗಳು ಪತ್ತೆಯಾಗಿದ್ದು ಈ ಪಿಸ್ತೂಲ್ಗಳನ್ನು ಪತ್ರಕರ್ತೆ ಗೌರಿ ಲಂಕೇಶ್ ಹತ್ಯೆ ಪ್ರಕರಣ ಆರೋಪಿಗಳು ಬಳಸಿರುವ ಶಂಕೆ ವ್ಯಕ್ತವಾಗಿದ್ದು ಈ ಬಗ್ಗೆ ತನಿಖೆ ನಡೆಸಲಾಗುತ್ತಿದೆ. ವಾಂಗ್ವಾಡೆ ಗ್ರಾಮದ ಹೊರವಲಯದಲ್ಲಿ ಸ್ವಚ್ಛತೆ ಕಾರ್ಯ ಕೈಗೊಂಡ ವೇಳೆ ಪಿಸ್ತೂಲ್ಗಳು ಪತ್ತೆಯಾಗಿದ್ದವು. ಸ್ಥಳೀಯರು ಮತ್ತು ಗ್ರಾಮ ಪಂಚಾಯಿತಿಯ ಸದಸ್ಯರು ಈ ಕುರಿತು ಪೊಲೀಸರಿಗೆ ಮಾಹಿತಿ ನೀಡಿದರು. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷ ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಿ ಹ್ಯಾಟ್ರಿಕ್ ಸಂಭ್ರಮಾಚರಣೆಯಲ್ಲಿರುವಾಗಲೇ ಅಹಿತಕರ ಘಟನೆ ಒಂದು ನಡೆದಿದೆ. ಪಕ್ಷದ ಶಾಸಕ ನರೇಶ್ ಯಾದವ್ ಅವರ ಬೆಂಗಾವಲು ವಾಹನದ ಮೇಲೆ ದುಷ್ಕರ್ಮಿಗಳ ತಂಡ ಗುಂಡಿನ ದಾಳಿ ನಡೆಸಿದ್ದು ಘಟನೆಯಲ್ಲಿ ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ಈ ಘಟನೆಯಿಂದ ಪಕ್ಷದ ವಲಯದಲ್ಲಿ ಆತಂಕ ಸೃಷ್ಟಿಯಾಗಿದೆ. ಗುಂಡಿನ ದಾಳಿ ಸಂಬಂಧ ಇಬ್ಬರು ವ್ಯಕ್ತಿಗಳನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬೆಂಗಳೂರಿನಿಂದ ಹೈದರಾಬಾದ್ಗೆ ಬಂದಿದ್ದ ಕುಟುಂಬ ಒಂದು ಹೋಟೆಲ್ನಲ್ಲಿ ಆಹಾರ ಸೇವಿಸಿದ್ದಾರೆ. ಪರಿಣಾಮ ಫುಡ್ ಪಾಯ್ಸನ್ ಆಗಿ ಮಗು ಸಾವನ್ನಪ್ಪಿದ್ದು ಉಳಿದವರು ಅಸ್ವಸ್ಥಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಬೆಂಗಳೂರಿನ ನಿವಾಸಿ ಮತ್ತು ತೆಲಂಗಾಣದ ಖಮ್ ಮೂಲದ ರವಿನಾರಾಯಣ್ ಕುಟುಂಬ ವೀಸಾ ಪ್ರಕ್ರಿಯೆಗಾಗಿ ಹೈದರಾಬಾದ್ಗೆ ಬಂದಿದ್ದರು. ಹೀಗಾಗಿ ಇಲ್ಲಿಯ ಮಾನಸ ಸರೋವರ ಹೋಟೆಲ್ನಲ್ಲಿ ತಗ್ಗಿದ್ದರು ಎನ್ನಲಾಗಿದೆ. ರಾತ್ರಿ 10 ಹೋಟೆಲ್ನಲ್ಲಿ ಆಹಾರ ಸೇವಿಸಿದ್ದಾರೆ. ಆ ಬಳಿಕ ಎಲ್ಲರಿಗೂ ಆರೋಗ್ಯದಲ್ಲಿ ಏರುಪೇರಾಗಿದೆ. ಈ ಸಂದರ್ಭದಲ್ಲಿ 2 ಮಗು ವಿಹಾನ್ ಅಲ್ಲೇ ಸಾವನ್ನಪ್ಪಿದ್ದಾನೆ. ಬಳಿಕ ಉಳಿದವರನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಈ ಸಂಬಂಧ ಪ್ರಕರಣ ದಾಖಲಾಗಿದ್ದು ವಿಚಾರಣೆ ನಡೆಯುತ್ತಿದೆ. ಸಂಸದ ಪ್ರತಾಪ್ ಸಿಂಹ ಅವರು ಸಂಸತ್ನಲ್ಲಿ ಕನ್ನಡದಲ್ಲಿ ಮಾತನಾಡಿದ್ದಾರೆ. ಗೃಹ ಸಚಿವ ಅಮಿತ್ ಶಾ ಚಾಮರಾಜನಗರಕ್ಕೆ ಬಂದಿದ್ದಾಗ ಪರಿವಾರ ಹಾಗೂ ತಳವಾರ ಸಮುದಾಯವನ್ನು ಎಷ್ಟಿಗೆ ಸೇರಿಸುವ ಬಗ್ಗೆ ಭರವಸೆ ನೀಡಿದರು. ಈಗ ಈ ಮಸೂದೆ ತಂದಿರೋ ಬಗ್ಗೆ ಸಂಸದ ಪ್ರತಾಪ್ ಸಿಂಹ ಸಂಸತ್ನಲ್ಲಿ ಸಂತೋಷ ವ್ಯಕ್ತಪಡಿಸಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ನಾಯಕ ಅಂತ ಒಂದು ಸಮುದಾಯ ಇದೆ. ಈ ಸಮುದಾಯ ಸುರೇಶ್ ಸರ್ ತೋಡ ಸರ್ ನಾಯಕ ಸಮುದಾಯ ಅದಕ್ಕೊಂದು ಗ್ರೇಟ್ ಹಿಸ್ಟ್ರಿ ಇದೆ. ಆ ನಾಯಕ ಸಮುದಾಯ ಯಾವ ರೀತಿ ಅಂತಂದ್ರೆ ಅದು ವ್ಯಾಲರಿಗೆ ಶೌರ್ಯಕ್ಕೆ ಹೆಸರಾಗಿದ್ದಂಥ ಒಂದು ಸಮುದಾಯ. ಈ ಸಮುದಾಯ ದ ಗ್ರೇಟ್ ವಿಜಯನಗರ ಎಂಪೈರ್ ಫಾಲ್ ಆದ ನಂತರ ನಮ್ಮ ಕರ್ನಾಟಕದಲ್ಲಿ ಮುಗಲ್ರ ಬಹಮನಿ ಸುಲ್ತಾನರನ್ನ ಅವ್ರ ದಾಳಿಯನ್ನು ತಡೆದು ನಿಂತು ಸುಮಾರು 200 ವರ್ಷಗಳ ಕಾಲ ಚಿತ್ರದುರ್ಗವನ್ನು ರಕ್ಷಣೆ ಮಾಡಿದಂತಹ ನಮ್ಮ ಉತ್ತರ ಕರ್ನಾಟಕವನ್ನು ರಕ್ಷಣೆ ಮಾಡಿದಂಥ ಒಂದು ಸಮುದಾಯ. ಸರ್ ನಮ್ಮ ಕರ್ನಾಟಕದಲ್ಲಿ ಇವತ್ತರೆಗೂ 8 ಜ್ಞಾನಪೀಠ ಅವಾರ್ಡ್ಗಳನ್ನು ಪಡೆದಿದ್ದಾರೆ. ಅಂದರೆ ಕರ್ನಾಟಕ ಒಂದು ಈ ನಮ್ಮ ಸಾಹಿತ್ಯಕ್ಕೆ ಬಹಳ ದೊಡ್ಡ ಇತಿಹಾಸನೂ ಇದೆ, ಅಷ್ಟು ಅದ್ಭುತವಾದಂಥ ಸಾಹಿತ್ಯ ಇದೆ. ಜ್ಞಾನಪೀಠ ನಮ್ಮ ತಾರಾ ಸುಬ್ಬರಾವ್ಗೆ ಬಂದಿಲ್ದಲ್ಲಿರ್ಬೋದು, ಆದರೆ ಅವರ ಕೃತಿಗಳನ್ನು ನೀವು ಓದಿದರೆ ಅದು ರಕ್ತರಾತ್ರಿ, ಕಂಬನಿಯ ಕುಯಿಲು, ತಿರುಗುಬಾಣ, ದುರ್ಗಾಸ್ತಮಾನ ಅಂತೇಳಿ 4 ಕೃತಿಗಳಿದೆ. ಈ 4 ಕೃತಿಗಳು ಚಿತ್ರದುರ್ಗದ ಇತಿಹಾಸವನ್ನು ಹೇಳ್ತವೆ, ಚಿತ್ರದುರ್ಗದ ಶೌರ್ಯವನ್ನು ಹೇಳ್ತಾರೆ. ಚಿತ್ರದುರ್ಗ ಸಾಮ್ರಾಜ್ಯ ಹೇಗೆ ಟಿಪ್ಪು ಸುಲ್ತಾನ್ ಮತ್ತು ಮದಕರಿ ನಾಯಕನನ್ನು ಕೂಡ ಮೆಟ್ಟಿ ನಿಂತಹ ಒಂದು ಸಾಹಸಗಾಥೆಯನ್ನು ಹೇಳುತ್ತೆ. ಗೌರಿ ಬಿದ್ನೂರ್ನ ಐಟಿಐ ತರಬೇತಿದಾರರಿಗೆ ಜಾರಿಗೊಳಿಸಿರೋ ಆನ್ಲೈನ್ ಪರೀಕ್ಷೆ ಪದ್ಧತಿಯನ್ನು ಕೈಬಿಡಲು ಹಾಗೂ ಪರೀಕ್ಷಾ ಶುಲ್ಕ ಹೆಚ್ಚಳ ಹಿಂಪಡೆಯುವ ಬಗ್ಗೆ ಖಂಡಿಸಿ ಪ್ರತಿಭಟಿಸಿದರು. ಗೌರಿ ಬಿದ್ನೂರ್ ನ್ಯಾಷನಲ್ ಸ್ಟೂಡೆಂಟ್ ಕಮಿಟಿ, ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ, ವಿನಾಯಕ್ ಐಟಿಐ, ಶ್ರೀ ವೆಂಕಟೇಶ್ವರ್ ಐಟಿಐ, ಶ್ರೀ ಮಂಜುನಾಥ್ ಐಟಿಐ ಸಂಸ್ಥೆಗಳ ವಿದ್ಯಾರ್ಥಿಗಳ ಸಂಯುಕ್ತ ಆಶ್ರಯದಲ್ಲಿ ನಗರದ ನ್ಯಾಷನಲ್ ಕಾಲೇಜ್ನಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ರ್ಯಾಲಿ ಮುಖಾಂತರ ಪ್ರತಿಭಟನೆ ಮಾಡಿದರು. ತಾವೆಲ್ಲರೂ ಕೂಡ ಈ ದಿವಸ ಒಂದು ಜಾಥಾನ ಮಾಡಿಕೊಂಡು ಈ ತಾಲೂಕು ಕಚೇರಿಗೆ ಬಂದು ನೀವೆಲ್ಲರೂ ಕೂಡ ಶಾಂತಿಯುತವಾಗಿ ವರ್ತಿಸಿದ್ದೀರಾ. ಆದ್ರಿಂದ ಈ ಐಟಿ ತರಬೇತಿದಾರರಿಗೆ ಜಾರಿಗೊಳಿಸಿರುವ ಆನ್ಲೈನ್ ಪರೀಕ್ಷಾ ಪದ್ಧತಿಯನ್ನು ಕೈಗೊಳ್ಳಲು ಹಾಗೂ ಪರೀಕ್ಷಾ ಶುಲ್ಕ ಹೆಚ್ಚಳ ತಡೆಯಲು ಮತ್ತು ಈ
ಬಿಜಿಇಟಿ ಜಾರಿಗೆ ತರಲು ಉದ್ದೇಶ ಇರುವ ಆನ್ಲೈನ್ ಪರೀಕ್ಷಾ ಪದ್ಧತಿಯನ್ನು ಬಂದಿರುವುದರಿಂದ ತುಂಬಾ ಬಡ ಮಕ್ಕಳಾಗಲಿ ವಿದ್ಯಾರ್ಥಿಗಳಿಗೆ ತುಂಬಾ ಅನಾನುಕೂಲವಾಗಿರುತ್ತದೆ ಎಂದು ಹೇಳಿ ಮಾನ್ಯ ಜಿಲ್ಲಾಧ್ಯಕ್ಷರು ಮತ್ತು ಇಲ್ಲಿ ಸೇರ್ತಕ್ಕಂತಹ ಕಮಿಟಿ ನ್ಯಾಷನಲ್ ಸ್ಟೂಡೆಂಟ್ ಕಮಿಟಿಯ ಎಲ್ಲ ಪದಾಧಿಕಾರಿಗಳು ಈ ದಿವಸ ಬಂದು ನಿಮ್ಮ ಪರವಾಗಿ ಅವರು ಬಂದು ಈ ಒಂದು ಮನವಿಯನ್ನ ಕೊಟ್ಟಿರ್ತಾರೆ. ಈ ಮನವಿಯನ್ನ ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ನಿಮ್ಮ ಪರವಾಗಿ ನಾನು ನಿಮಗೆ ಒಳ್ಳೇದಾಗಲಿ ಅಂತೇಳಿ ನಾನು ಈ ದಿವಸನೇ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ವರದಿನ ಸಲ್ಲಿಸ್ತೇನೆ. ಮತ್ತೆ ನಿಮಗೆ ಈ ಒಂದು ಹೋರಾಟ ಜೈವಾಗಲಿ ಅಂತ ನಾನು ಕೂಡ ಆಶಿಸಿ. ಇಲ್ಲಿಗೆ ಮನೋಮಯ ಟಿವಿ ನ್ಯೂಸ್ ಮುಕ್ತಾಯ. ಹೀಗೆ ನೋಡ್ತಾ ಇರಿ ಮನೋಮಯ ಟಿವಿ, ಇದು ಸತ್ಯದ ಬೆಳಕು.